ಕಥಾಲೋಕ ಮಾಲಿಕೆಯಲ್ಲಿ ಈ ಹೊತ್ತು ನೀತಿ ಕಥೆಗಳನ್ನು ಆಲೈಸ್ತಾ ಇದ್ದೇವೆ. ಪ್ರೀತಿ ಮತ್ತು ಹಣ ಎಂಬ ಕಥೆಯನ್ನು ಈ ದಿನ ಕೇಳೋಣ. ಯಾವಾಗ ನೋಡಲಿ ಆವಾಗ ಏನೋ ಒಂದು ಮನುಷ್ಯನ ಜೀವನದಲ್ಲಿ ಏನೋ ಒಂದು ಸಮಸ್ಯೆಯನ್ನು ತಕ್ಕಂಥದ್ದು ಇದ್ದೇ ಇರುತ್ತೆ. ಇದಿಲ್ಲ ಅದು ಇಲ್ಲ, ಹಣಕ್ಕೆ ತೊಂದರೆ ಇರಬಹುದು, ಇಲ್ಲ ಆರೋಗ್ಯಕ್ಕೆ ತೊಂದರೆ ಇರಬಹುದು, ಇಲ್ಲ ಬೇರೆ ಮಕ್ಕಳ ಸಮಸ್ಯೆ ಏನೋ ಒಂದು ಇರಬಹುದು. ಯಾವುದೇ ಒಂದು ವಿಷಯದ ಹಿಂದೆ ನಾವು ಯಾವಾಗಲೂ ಓಡ್ತಾನೇ ಇರಬೇಕಾಗತ್ತೆ. ಆ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳೋಕ್ಕೆ ಬೆನ್ನತ್ತಲೇಬೇಕು. ಮಕ್ಕಳು ಕೆಲವು ಸಲ ಎಂಥ ಚೇಷ್ಟೆ ಮಾಡಿಬಿಡ್ತಾರೆ ಅಂದರೆ ಏನೋ ಒಂದು ರೀತಿ ಉಪಯೋಗಕ್ಕೆ ಬರದ ಹಾಗೆ ನಮಗೆ ಚೇಷ್ಟೆಯನ್ನು ಮಾಡಿ ಹಾಕ್ಬಿಡ್ತಾರೆ. ಥೂ ಥೂ, ಈ ಮಕ್ಕಳು ಅದು ಏನು ಗೋಳಿ ಇಕ್ಕೋತಾರಪ್ಪ, ಇದು ಏನು ಬದುಕೋ. ಒಂದೊಂದ್ಸಲ ಅನಿಸುತ್ತೆ ಈ ಜೀವನನೇ ಬೇಡಪ್ಪ, ಸಾಕು, ಎಲ್ಲರೂ ಓಡೋಗೋಣ ಅಂತ. ಹಾಗಂತ ಶಂಕರ ಅತಿ ಕೋಪದಿಂದ ತನ್ನ ಇದನ್ನು ಅವನ ಕೋಪ ಅನ್ನತಕ್ಕದ್ದು ಎಷ್ಟು ಎತ್ತರಕ್ಕೆ ಹತ್ತುಬಿಡ್ತು ಅಂದರೆ ಆಕಾಶವನ್ನೇ ಮುಟ್ಟುಬಿಡುತ್ತೋ ಏನೋ ಅನ್ನೋಷ್ಟು ಕೋಪಿಸ್ಕೊಂಡ್ಬಿಟ್ಟ. ಅವನಿಗೆ ಅವನ ಹೆಂಡತಿ ಶೈಲಜಾಗಿ ಅವನು ಆ ಕೋಪದಿಂದ ಹೆಂಡತಿಯನ್ನು ಬೈಯೋದಕ್ಕೆ ಅವನು ಶುರು ಮಾಡಿದ. ಶೈಲಜ ಪಾಪ ಅಸಹಾಯಕಳು, ಏನು ಮಾಡೋಕ್ಕಾಗುತ್ತೆ, ಗಂಡನ ಈ ಕಷ್ಟವನ್ನು ಅವಳು ಕೂಡ ಅರಿತುಕೊಂಡಿದ್ಲು. ತುಂಬ ಯೋಚನೆ ಮಾಡಿ ಅವಳು ಹುಷಾರಾಗಿ ಎಷ್ಟೋ ಕೆಲಸ ಮಾಡ್ತಾಳೆ. ಆದರೆ ಏನೋ ಎಷ್ಟೇ ಅವಳು ಸಹಿಸ್ಕೊಂಡ್ರೂ ವಾರದಲ್ಲಿ ಏನೋ ಒಂದೊಂದು ಸಲ ಒತ್ತಡದ ಮೇಲೆ ಅವಳು ಬಾಯಿನಲ್ಲೂ ಏನಾದರೂ ಆವೇಶದಲ್ಲಿ ಮಾತುಗಳು ಹೊರಟುಬಿಡ್ತಾ ಇದ್ದವು. ಆದರೆ ಈ ಶಂಕರನ ಸ್ವಭಾವ ಅವಳಿಗೆ ಗೊತ್ತಿತ್ತು. ಅವಳು ಅರ್ಥ ಮಾಡಿಕೊಂಡಿದ್ದರೂ ಈ ಗೊತ್ತಿಲ್ಲದೆ ಅರಿವಿಲ್ಲದೆ ಬೆಳೆಯತಕ್ಕಂತಹ ಮಾತು ಜಗಳಗಳು ಆವಾಗವಾಗ ವಾರದಲ್ಲಿ ಒಂದೆರಡು ಸಲ ಅಂತೂ ಈ ಘಟನೆ ಒಂಥರ ನಡೀತಾನೆ ಇತ್ತು. ಆ ಘಟನೆ ಆದಮೇಲೆ ಅವಳ ಮನಸ್ಸಿನಲ್ಲಿ ಅವನು ಬೈದಿದ್ದು ಮುಳ್ಳಿನ ಥರ ಶುಚಿತಾನೆ ಇತ್ತು. ಆದರೂ ಅವಳು ಅನುಸರಿಸ್ಕೊಂಡು ಅವನ ಜೊತೆಯಲ್ಲಿ ಜೀವನ ಕಳೀಲೇಬೇಕಾದಂತಹ ಪರಿಸ್ಥಿತಿ ಅವಳದಾಗಿತ್ತು. ಈ ಶಂಕರ ಒಬ್ಬ ಲೇಖಕನಾಗಿದ್ದ. ಅವನಿಗೆ ಅವನ ಲೇಖನಿಯೇ ಹಣವಾಗಿತ್ತು. ಆದರೆ ಒಂದೊಂದು ರೂಪಾಯಿಗೂ ಕೂಡ ಅವನು ಬಹಳ ಕಷ್ಟಪಡಬೇಕಾದಂತಹ ಪರಿಸ್ಥಿತಿ ಅವನದಾಗಿತ್ತು. ತನ್ನ ಮೈ ಮುರಿದು ಅವನು ಕೆಲಸ ಮಾಡಲೇಬೇಕಾಗಿತ್ತು ಅಂತಹ ಸ್ಥಿತಿ ಇತ್ತು. ಹಾಗಾಗಿ ಅವನು ಇಡೀ ರಾತ್ರಿ ಕೂಡ ಎದ್ದು ನಿದ್ದೆ ಮಾಡದೆ ಕುತ್ಕೊಂಡು ಬರವಣಿಗೆ ಕೆಲಸ ಮಾಡ್ತಾ ಇದ್ದ. ಏನು ಮಾಡೋದು, ಅಸಹಾಯಕವಾದಂತಹ ಅವನು ಈ ಹೊಟ್ಟೆ ತುಂಬಬೇಕು ಅಂತಂದರೆ ಅವನಿಗೆ ಜೀವನೋಪಾಯಕ್ಕೆ ಇದ್ದಂಥ ಸಾಧನೆ ಕೇವಲ ಲೇಖನಗಳನ್ನು ಬರೆಯತಕ್ಕಂಥದ್ದೇ ಆಗಿತ್ತು. ಬಿ ಎ ಪಾಸ್ ಮಾಡಿದ್ದಾದಮೇಲೆ ಕೆಲಸಕ್ಕೋಸ್ಕರ ಈ ಆಫೀಸಿಂದ ಆ ಆಫೀಸು, ಈ ಊರಿಂದ ಆ ಊರು ಅಂತ ಬೇಕಾದಷ್ಟು ತಿರುಗಾಡ್ದ. ಆದರೆ ಅವನಿಗೆ ಎಲ್ಲೂ ಕೆಲಸ ಅನ್ನೋದೇ ಸಿಗಲಿಲ್ಲ. ಈ ಬರೀ ಓಡಾಡದಲ್ಲೇ ಈ ಅಸಹಾಯಕತೆಯಲ್ಲಿ ಅವನು ಏನು ಸಂಗ್ರಹಿಸಿದ್ನೋ, ಅವನ ಹತ್ರ ಎಷ್ಟು ಹಣ ಕೈಲಿತ್ತೋ ಅದು ಕೂಡ ಎಲ್ಲ ಕಳೆದು ಹೋಗ್ಬಿಟ್ಟಿತ್ತು. ಅವನಿಗೆ ಮೊದಲಿಂದಲೂ ಈ ಸಾಹಿತ್ಯದಲ್ಲಿ ಅಭಿವೃದ್ಧಿ ಹೆಚ್ಚಾಗಿತ್ತು. ಶಾಲಾ ಕಾಲೇಜುಗಳಲ್ಲಿ ಪತ್ರಿಕೆಗಳಿಗೆ ಆಗಾಗ ಲೇಖನಗಳನ್ನು ಅವನು ಬರೀತಾ ಇದ್ದ. ವಿದ್ಯಾರ್ಥಿ ಜೀವನದಲ್ಲೇ ಅನೇಕ ಸಣ್ಣ ಪುಟ್ಟ ಬಹುಮಾನಗಳು ಕೂಡ ಅವನಿಗೆ ಸಿಕ್ಕಿತ್ತು. ಆದರೆ ಹೊಟ್ಟೆ ಪಾಡಿಗೆ ಇವುಗಳಿಂದ ಏನು ಲಾಭ, ಏನು ಉಪಯೋಗ ಹೇಳಿ. ಆದರೂ ಕೂಡ ಅವನು ಆಗಾಗ್ಗೆ ಕಥೆಗಳನ್ನು, ಕವಿತೆಗಳನ್ನು, ಲೇಖನಗಳನ್ನು ಪತ್ರಿಕೆಗಳಿಗೆ ಬರೆದು ಕಳಿಸ್ತಿದ್ದ. ಅದರಲ್ಲಿ ಅದು ಮುದ್ರಣವಾಗಿ ಪ್ರಕಾಶಿತವಾಗಿ ಬರ್ತಿತ್ತು. ಆ ಗಳಿಗೆಗೆ ಅವನಿಗೆ ತುಂಬ ತನ್ನ ಲೇಖನ ಪತ್ರಿಕೆಯಲ್ಲಿ ಬಂದಾಗ ತುಂಬ ಸಂತೋಷ ಆಗ್ತಿತ್ತು. ಈ ಸಂತೋಷ ಎಷ್ಟು, ಒಂದೆರಡು ಕ್ಷಣದ್ದು. ಅವನು ಮತ್ತು ಅವನ ಹೆಂಡತಿ ಶೈಲಜ ಇಬ್ಬರೂ ಕೂಡ ಬಹಳ ಕಷ್ಟದಲ್ಲೇ ಜೀವನವನ್ನು ಆ ಗಳಿಗೆಯಲ್ಲಿ ಪತ್ರಿಕೆಯಲ್ಲಿ ತಮ್ಮ ಲೇಖನವನ್ನು ನೋಡಿದಾಗ ಅವರಿಗಿರತಕ್ಕಂಥ ಕಷ್ಟವನ್ನು ಒಂದೆರಡು ಗಳಿಗೆ ಮರ್ತು ಹೋಗ್ತಿದ್ರು. ಆದರೆ ಇಷ್ಟು ಮಾತ್ರ ಸತ್ಯ, ಬರೀ ಸಂತೋಷದಿಂದ ಯಾರಿಗೂ ಏನು ಹೊಟ್ಟೆ ತುಂಬುತ್ತಾ. ಶೈಲಜ ಯೋಚನೆ ಮಾಡ್ತಿದ್ಲು, ನಮ್ಮ ಗಾಡಿ ಅಂತೂ ಹೆಂಗೋ ಹಂಗೋ ಹೀಗೋ ನಮ್ಮಿಬ್ಬರದ್ದು ಕಳೆದು ಹೋಗ್ತಾ ಇದೆ, ಆದರೆ ಮುಂದೆ ನಮ್ಮ ಮಗು ಇದೆಯಲ್ಲ, ಅದರ ಭವಿಷ್ಯ ಏನಾಗಬೇಕು, ಆ ಮಗುವಿಗೆ ಶಿಕ್ಷಣ ಕೊಡಿಸ್ಬೇಕಲ್ಲ, ಅದಕ್ಕೂ ನಾಳೆ ಮದುವೆ ಅನ್ನತಕ್ಕಂಥದ್ದು ಮಾಡಬೇಕಲ್ಲ, ಈ ರೀತಿ ಎಲ್ಲ
ಯೋಚನೆ ಮಾಡ್ತಾ ಅವಳಿಗಿದ್ದ ಮಗು ಹೆಸರು ಶೋಭಾ ಅಂತ. ಆ ಮಗುಗೆ ಆಗಲೇ 3 ವರ್ಷ ಆಗಿಬಿಟ್ಟಿದೆ. ಆಗ ದೇವರು ಅದಕ್ಕಂತೂ ಅದು ಎಷ್ಟು ಬುದ್ಧಿ ಕೊಟ್ಬಿಟ್ಟಿದ್ದ ಅಂತ ಹೇಳಿದ್ರೆ ಅಷ್ಟು ಚುರುಕು ಬುದ್ಧಿ ಕೊಟ್ಬಿಟ್ಟಿದ್ದ. ಏನು ಮಾಡೋದು, ಮುಂದೆ ಇವಳು ಏನಾಗ್ತಾಳೋ, ನಾವು ಏನು ಮಾಡ್ತೀವೋ, ಏನು ನಡೆಯುತ್ತೋ, ನಮ್ಮ ಕೈಲಿ ಏನಾಗುತ್ತೋ ಅಂತ ಹೆಂಡತಿ ಶೈಲಜಾ ಮಗಳ ಶೋಭಾ ಬಗ್ಗೆ, ಅವಳ ಭವಿಷ್ಯದ ಬಗ್ಗೆ ಚಿಂತನೆ ಮಾಡ್ತಾ ಇದ್ಲು. ಒಂದು ದಿವಸ ಶೈಲಜಾ ಶಂಕರ್ನ ಹತ್ರ ಹೇಳಿದ್ಲು, ನೋಡ್ರಿ ನಮ್ಮ ಶೋಭಾಗೆ ಈಗಲೇ 3 ವರ್ಷ ಆಗಿಬಿಟ್ಟಿದೆ, ಅವಳನ್ನು ಶಿಶುವಿಹಾರಕ್ಕೆ ನಾವು ಸೇರಿಸ್ಬೇಕು ಅಂತ ಹೇಳಿದ್ಲು. ಅದಕ್ಕೆ ಶಂಕರ್ ಹೇಳಿದ, ಹೌದು ಆದರೆ ಅಂತ ಮುಂದೆ ಅವನೇನು ಮಾತಾಡಲೇ ಇಲ್ಲ. ಆದರೆ ಏನ್ರಿ ಅಂತ ಶೋಭಾ ಉತ್ಸುಕಳಾಗಿ ಮತ್ತೆ ಗಂಡನನ್ನು ಪ್ರಶ್ನಿಸಿದ್ಲು. ಶಂಕರ ನಿರಾಶನಾಗಿ ಹೇಳಿದ, ನೋಡು ಶಿಶುವಿಹಾರಕ್ಕೆ ಫೀಸ್ ಕಟ್ಟಬೇಕಾಗತ್ತೆ, ಅದು ನಮ್ಮ ಕೈಲಿ ಆಗಲ್ಲ, ಕೊನೆಯ ಪಕ್ಷ ತಿಂಗಳಿಗೆ 6 ರೂಪಾಯಿ ಕಟ್ಟಬೇಕು, ಅದು ಅಷ್ಟೊಂದು ಸಂಪಾದನೆ ನಮ್ಗೆ ಎಲ್ಲಿದೆ ಅಂತ ಕೇಳಿದ. ಶೈಲಜಾ ಏನು ಹೇಳಲಿಲ್ಲ, ಮಾತಾಡದೆ ಅವಳು ಅಡುಗೆ ಮನೆಗೆ ಹೊರಟೋದ್ಲು. ಶಂಕರ ಬರೆಯೋದಕ್ಕೆ ಕೂತ್ಕೊಂಡ, ಮತ್ತೆ 1-2 ಪೇಜು 4 ಪೇಜು ಬರೀದ್ದ, ಬರೀತಾ ಇದ್ದ. ಆ ಕಡೆಯಿಂದ ಮಗಳು ಶೋಭಾ ಬಂದು, ಪಾಪ ಚಿಕ್ಕ ಮಗು ಅದು, ಮುದ್ದು ಮಗು ಅದು, ಬೆಳ್ಳಿದ್ಲು ನೋಡೋಕ್ಕೆ ಅದ್ರ ಮುಖ, ಅದ್ರ ಕಣ್ಣು, ಆ ಮಗುವಿನ ಕಣ್ಣು ನೀಲಿ ಥರ ಇತ್ತು, ಕೆನ್ನೆ ಗುಲಾಬಿ ಥರ ಪಿಂಕ್ ಪಿಂಕ್ ಆಗಿತ್ತು, ಮತ್ತು ಅದರ ತುಟಿಗಳು ಒಂದು ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಅದ್ರ ಮಗುವಿನ ಕೈ ಅಂದರೆ ಒಳ್ಳೆ ಪೊಡವಲ್ಕಾಯಿ, ಎಳೆ ಪೊಡವಲ್ಕಾಯಿ ಥರ ತುಂಬ ನಾಜೂಕಾದಂತಹ ಕೈಗಳು. ಈ ಒಂದು ರೀತಿ ಹೇಗಿತ್ತಪ್ಪ ಅಂದರೆ ಮಗು ಒಂಥರ ಸುಂದರವಾಗಿ ಅಲಂಕಾರ ಮಾಡಿರೋ ಒಂದು ಬೊಂಬೆ ಥರ ಕಾಣಿಸ್ತಾ ಇದ್ಲು. ಈ ಶೋಭಾ ಸೀದಾ ಬಂದಂಥವಳು ದಪ್ಪ ಅಂತ, ಅವರ ಅಪ್ಪ ಬರೀತಾ ಇದ್ರೆ ಹಿಂದ್ಗಡೆಯಿಂದ ಬಂದು ಬೆನ್ನಿನ ಮೇಲೆ ಧಮ್ ಅಂತ ಬಿದ್ದುಬಿಟ್ಲು, ಕಟ್ಕೊಂಡ್ಬಿಟ್ಲು ಆ ಥರದ್ದು ಓಡ ಬಂದು. ಶಂಕರನ್ಗೆ ಇಲ್ಲಿ ಬರೀತಾ ಇದ್ನಲ್ಲ ಅವನ ಒಂದು ಇದಕ್ಕೆ ಭಾವನೆಗಳ ಒಂದು ಮುಂದೆ ಬರೀಬೇಕಾದಂಥ ಒಂದು ಪ್ರವಾಹಕ್ಕೆ, ಅವನ ವಿಚಾರ ಪ್ರವಾಹಕ್ಕೆ ಈ ಮಗು ಬಂದು ಧಮ್ ಅಂತ ಮಗು ಬೆನ್ ಮೇಲೆ ಬಿದ್ದಿದ್ದು ಆ ವಿಚಾರ ಪ್ರವಾಹಕ್ಕೆ ಒಂದು ಬ್ರೇಕ್ ಹಾಕ್ದಂಗೆ ಅದು ಅಲ್ಲೇ ನಿಂತ್ಕೊಂಡ್ಬಿಡ್ತು. ಪೆನ್ನು ಅಲ್ಲಿಗೆ ಬರವಣಿಗೆ ನಿಲ್ಲಿಸ್ದ, ಬಿದ್ದ ಕಡೆಗೆ ತಿರುಗಿ ನೋಡ್ತಾನೆ. ಕಾಗದ ಮೇಲೆ ಆ ಮಗು ಬಿದ್ದು ಫೋರ್ಸ್ಗೆ ಇವನ ಕೈಲಿದ್ದ ಪೆನ್ನಲ್ಲಿ ಬರವಣಿಗೆಯಿಂದ ಮುಂದಕ್ಕೆ ಒಂದು ಗೆರೆ, ಅಡ್ಡ ಗೆರೆ ಉದ್ದವಾಗಿ ಎಳೆಯಲು ಬಂದ್ಬಿಟ್ಟಿತ್ತು. ಶಂಕರನಿಗೆ ಕೋಪ ಬಂತು, ಮಗಳ ಕಡೆಗೆ ತಿರುಗಿ ನೋಡ್ತಾನೆ. ಅವಳು ಅಲ್ಲೇ ನಿಂತ್ಕೊಂಡು ಮಗಳು ಅಪ್ಪನ್ನ ನೋಡಿ ನಗ್ತಾ ಇದ್ಲು. ಈಗ ಶಂಕರನಿಗೆ ಪೆನ್ನನ್ನು ಅವನು ಅಲ್ಲೇ ಇಟ್ಬಿಟ್ಟ, ಮಗಳ ಒಂದು ಸೇಬ್ ಥರ ಇತ್ತಲ್ಲ ಆ ಮಗುವಿನ ಗಲ್ಲುಗಳು ಅದನ್ನು ಮುತ್ತಿಟ್ಟ. ಮಗು ನೋಡ್ತಾ ಇದೆಯಲ್ಲಮ್ಮ, ನಾನು ಬರೀತಾ ಇದ್ದೀನಿ, ನೀನು ನನಗೆ ಬಂದು ತೊಂದರೆ ಕೊಡಬಾರ್ದು, ನೀನು ಈ ರೀತಿ ಮಾಡಿದ್ರೆ ನಾನು ಹೇಗೆ ಬರೀಲಿ ಅಂತ ಕೇಳಿದ. ಆದ್ದರಿಂದ ಹೋಗು, ನಿಮ್ಮ ಅಮ್ಮನ ಹತ್ರ ಹೋಗು ಅಂತ ಪುಸ್ತಲಾಯಿಸಿದ. ಮಗು ಅದು ತನ್ನ ಕತ್ತನ್ನು ಹೀಗೆ ಅಲ್ಲಾಡಿಸ್ಕೊಂಡು ಹೇಳ್ತು, ಇಲ್ಲಪ್ಪ ನಾನು ಹೋಗಲ್ಲ, ನನಗೆ ಪ್ಲೇಸ್ ತೊಗೊಂಬಂದು ಕೊಡು, ನಾನು ನಿನ್ನ ಥರನೇ ಕುತ್ಕೊಂಡು ಬರೀತೀನಿ ಅಂತ ಹೇಳಿ. ಹಾಂ ತಂದ್ಕೊಡ್ತೀನಿ ಮಗು, ಖಂಡಿತ ತಂದ್ಕೊಡ್ತೀನಿ, ನಾಳೆ ತಂದ್ಕೊಡ್ತೀನಿ ಅಂತ ಹೇಳಿಬಿಟ್ಟು ಶಂಕರ ಮಗಳನ್ನು ಅಮ್ಮನ ಬಳಿಗೆ ಒಳಗೆ ಕಳಿಸ್ಬಿಟ್ಟ. ಶಂಕರ ಕಥೆಯನ್ನು ಬರೀತಾ ಇದ್ದ. ದೀಪಾವಳಿ ಹಬ್ಬ ಹತ್ತಿರ ಬಂದ್ಬಿಟ್ಟಿತ್ತು. ದೀಪಾವಳಿ ವಿಶೇಷಾಂಕಕ್ಕಾಗಿ ಕೆಲವು ಕಥೆಗಳನ್ನು ಅವನು ಬರೀಲೇಬೇಕಾಗಿದ್ದು ಅವಶ್ಯಕವಾಗಿತ್ತು. 1-2 ಪತ್ರಿಕೆಗಳಲ್ಲಿ ಪತ್ರವೂ ಕೂಡ ಇವನಿಗೆ ಬಂದಿತ್ತು. ಒಂದ್ಸಲ ಈ ತಿಂಗಳಲ್ಲಿ ಅವನ ಅದೆಲ್ಲ ಬರೆದ್ರೆ 200 ರೂಪಾಯಿವರೆಗೂ ಇವನಿಗೆ ಆದಾಯ ಬರತಕ್ಕಂಥ ಒಂದು ಅಂದಾಜಿತ್ತು. ಅದರಿಂದ ಅವನು ದೃಢನಾಗಿ ಕೂತ್ಕೊಂಡು ಬರೀತಾನೆ ಇದ್ದ. 200 ರೂಪಾಯಿ ಸಿಕ್ಕರೆ ಅವನಿಗೇನು ಅನ್ಕೊಂತಿದ್ದ, ಶೈಲಜಾಗೆ ಈ ದೀಪಾವಳಿ ಹಬ್ಬಕ್ಕೆ ತಾನು ಹೊಸ ಸೀರೆ ತಂದುಕೊಡ್ಬೋದು, ಶೋಭಾಗೆ ಫ್ರಾಕ್ ತಂದುಕೊಡ್ಬೋದು, ಬೊಂಬೆ ತಂದುಕೊಡ್ಬೋದು, ತಾನೂ ಕೂಡ ಒಂದು ಶರ್ಟನ್ನು ತಗೋಬೋದು ಅಂತ ಅಂದ್ಕೊಂಡಿದ್ದ. ಅವನು ಬರೀತಾನೇ ಇದ್ದ. ಸುಮಾರು 2 ಗಂಟೆ ಕಾಲ ಬರೆದು ತುಂಬ ಅವನಿಗೆ ಒಂಥರ ಆಯಾಸ ಹೋಯಿತು, ಮತ್ತು ಅವನಿಗೆ ಹಸಿವಾಗತೊಡ್ತು. ಅಡುಗೆ ಮನೆಯಲ್ಲಿ ಹೋದ ಶೈಲಜಾ ಅಂತ ಹೇಳಿದ, ಶೈಲಾ ನನಗೆ ಬೇಗ ಊಟಕ್ಕೆ ಸಿದ್ಧತೆ ಮಾಡು, ನಂಗೆ ತುಂಬ ಹಸಿವಾಗ್ಬಿಟ್ಟಿದೆ,
ನನಗೇನಾದರೂ ಕೊಡು, ನೋಡು ತುಂಬ ಲೇಟ್ ಮಾಡಬೇಡ, ತುಂಬ ಕೆಲಸ ಬಾಕಿ ಇದೆ ನನಗೆ ಅಂತ ಹೆಂಡತಿನ ಅವಸರ ಪಡಿಸಿದ. ಶೈಲಜಾ ಒಣಗಿದ ರೊಟ್ಟಿ ಮತ್ತು ಸ್ವಲ್ಪ ಸಾಗು ಅದಕ್ಕೆ ನೆನೆಸ್ಕೊಳ್ಳೋಕ್ಕೆ ಕೊಟ್ಟಲು. ಶಂಕರ ಅದನ್ನೇ ತಿನ್ನಕ್ಕೆ ಪ್ರಾರಂಭ ಮಾಡಿದ. ಶಂಕರ ಒಳಗಿನಿಂದ ಬರ್ತಾನೆ, ಶೋಭಾ ಏನು ಮಾಡಿದ್ಲು ಹೊರಗಡೆಯಿಂದ ಕೊಠಡಿ ಒಳಗೆ ಹೋಗಿದ್ಲು. ತಂದೆ ಲೇಖನಿನ ತಗೊಂಡ್ಬಿಟ್ಟು ಅವ್ರ ತಂದೆ ಹೆಂಗೆ ಬರೀತಾನೋ ಅದೇ ಥರ ಅವಳು ಕೂಡ ಅದೇ ಕುರ್ಚಿಯಲ್ಲಿ ಕುತ್ಕೊಂಡು ಅದೇ ಪೆನ್ನು ತಗೊಂಡು ಅದೇ ಪೇಪರ್ನಲ್ಲಿ ಅಭಿನಯ ಮಾಡ್ತಾ ಇದ್ಲು. ಅವನು ಬರೆದಂತಹ ಕತೆ ಮೇಲೇ ಇವಳು ಬರೆಯೋದಕ್ಕೆ ಶುರು ಮಾಡಿದ್ಲು. ಆ ಮಗು 3 ವರ್ಷದ ಮಗು ಏನು ಬರೆಯುತ್ತೆ, ಬರೀ ಉದ್ದಗೆರೆ ಅಡ್ಡಗೆರೆ ಗೀಚಿ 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 ದೊಡ್ಡದಾಗಿ ಆ ಪೇಪರ್ ತುಂಬ ಅವನು ಬರೆದಿದ್ದ್ರ ಮೇಲೆ ಚೆನ್ನಾಗಿ ಗೀಚಿದ್ಲು. ಈ ಗೀಚೋದ್ರಲ್ಲೇ ಈ ಮಗುಗೆ ಅತೀವವಾದಂತಹ ಒಂದು ರೀತಿ ಖುಷಿ ಸಂತೋಷ ಆಗ್ತಾ ಇತ್ತು. ಶಂಕರ ಊಟ ಮಾಡಿಕೊಂಡು ಹೊರಗಡೆಗೆ ಬಂದ. ನೋಡ್ತಾನೆ ಶೋಭಾ ಅವನ ಜಾಗದಲ್ಲಿ ಕೂತ್ಕೊಂಡು ಏನೋ ಮಾಡ್ತಾ ಇದ್ದಾಳೆ. ಶಂಕರ ಯೋಚನೆ ಮಾಡಿದ, ಮಗು ಅಲ್ವಾ, ಏನಾರ ಅಲ್ಲೇ ಕೂತಿದ್ದಾಳೆ, ಏನಾರ ಮಾಡಿಬಿಟ್ಬಿಟ್ಟಾಳು, ತನ್ನ ಶ್ರಮ ಎಲ್ಲ ಎಲ್ಲರ ವ್ಯರ್ಥವಾಗ್ಬಿಟ್ಟಿತು ಅಂತ ಹೇಳಿ ಅವನು ಅಲ್ಲಿಂದ ಗದರ್ತಾನೆ. ಶೋಭಾ ಏನು ಮಾಡ್ತಾ ಇದ್ದೀಯಾ ಅಲ್ಲಿ ಅಂತ. ತಂದೆಯ ಧ್ವನಿಯನ್ನು ಕೇಳಿ ಶೋಭಾಗೆ ಗಾಬರಿ ಆಗೋಯಿತು. ತಕ್ಷಣ ಅವಳು ಎದ್ದು ಓಡ್ ಹೋಗೋಕ್ಕೆ ಶುರು ಮಾಡಿದ್ಲು. ಆಗ ಅವಳ ಕಾಲುಗಳು ಕೆಳಗಡೆ ಶಾಯಿ ಕುಡಿಕೆ ಇಟ್ಟಿದ್ರಲ್ಲ ಅದಕ್ಕೆ ಎಡವ್ಬಿಟ್ಲು ಗಾಬರಿಲಿ. ಇಡೀ ಆ ಶಾಯಿ ಎಲ್ಲ ಕೂಡ ಏನಾಗೋಯ್ತು, ಆ ಅವನು ಬರೆದಿಟ್ಟಿದ್ದಂತಹ ಕತೆ ಮೇಲೆ ಆ ಪೇಪರ್ ಮೇಲೆ ಎಲ್ಲ ಹರಡ್ಕೊಂಡ್ಬಿಡ್ತು. ಶಂಕರನ್ಗೆ ಅವನ ಕಣ್ಣುಗಳಲ್ಲಿ ಕೋಪದ ಒಂದು ಚಿನಗಾರಿಗಳು ಹಾಗೆ ಕಿಡಿಗಳು ಒಂದು ರೀತಿ ಹತ್ತಿ ಉರಿತಾ ಇತ್ತು. ಅವನಿಗೆ ಇದನ್ನು ನೋಡೋಕ್ಕಾಗಲಿಲ್ಲ ಅವನಿಗೆ ಈ ಅವಾಂತರನ. ಹೋಗಿ ತಕ್ಷಣ ಏನು ಮಾಡ್ದ, ಮಗಳನ್ನ ಹಿಡ್ಕೊಂಡು ಚೆನ್ನ ಕಪ್ಪಾದ ಮೇಲೆ ಬೆನ್ನ ಮೇಲೆ ಎಲ್ಸಿಕೋ ದಬ್ಬ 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 ಅಂತ ತನ್ನ ಕೋಪ ಎಲ್ಲ ಅವನು ಹೊಡೆತದಲ್ಲಿ ತೀರಿಕೊಂಡ. ಏನು ಕುರುಡ ನಿಮಗೆ ಕಾಣಿಸಲ್ವಾ ಅಂತೆಲ್ಲನೂ ಬೈತಾನೆ, ಚೆನ್ನಾಗಿ ಹೊಡೆದ. ಶೋಭಾ ಅಳಕ್ಕೆ ಶುರು ಮಾಡಿದ್ಲು. ಅವಳ ಅಳುವನ್ನು ಕೇಳಿ ಹೆಂತಾಯಿ ಶೈಲಜ ಅಡುಗೆ ಮನೆಯಲ್ಲಿದ್ದವಳು ಹೊರಗಡೆ ಓಡು ಬಂದ್ಲು. ಬಂದಾದಮೇಲೆ ಅವಳಿಗೆ ಇಲ್ಲಿನ ಸನ್ನಿವೇಶ ನೋಡಿ ಕಾರಣ ಏನು ಅಂತ ಗೊತ್ತಾಯಿತು. ಅವಳು ಕೂಡ ಮಗಳನ್ನು ಬೈದ್ಲು. ಅವ್ರ ಅಪ್ಪ ಹೊಡೆದ, ಅಮ್ಮನೂ ಸ್ವಲ್ಪ ಬೈದ್ಲು ಇದನ್ನು ದೃಶ್ಯವನ್ನು ನೋಡಿ. ಶೋಭಾ ಅಸಹಾಯಕಳಾದ್ಲು. ಚಿಕ್ಕ ಮಗು ಅದು, ಏನು ಅರಿಯದಂತಹ ಮಗು, ಏನು ಮಾಡಿದ್ಲು ನೆಲದ ಮೇಲೆ ಮಲಕ್ಕೊಂಡು ಅಳ್ತಾ ಇದ್ಲು. ದಬ್ಬ ಹಾಕ್ಕೊಂಡು ನೆಲದ ಮೇಲೆ ಮಲಕ್ಕೊಂಡು, ಏಕೆಂದರೆ ಮನೆಯಲ್ಲಿ ಆ ಮಗುನ ಸಮಾಧಾನ ಪಡಿಸೋಕ್ಕೆ ಅದನ್ನು ಮುದ್ದು ಮಾಡೋಕ್ಕೆ ಮೂರನೆಯವರು ಯಾರು ಅಲ್ಲಿ ಇರಲಿಲ್ಲ. ಯಾರು ಅದಕ್ಕೆ ಅಲ್ಬೇಡ ನೀನು ಮಾಡಿದ ತಪ್ಪು, ಹಂಗೆ ಮಾಡಬಾರ್ದು, ಅದಕ್ಕೆ ಮಾ ಅಪ್ಪನ ಕೋಪ ಬಂತು ಇನ್ಮೇಲೆ ಹಂಗೆ ಮಾಡಬಾರ್ದು ಅದಕ್ಕೆ ಹೊಡೆದ್ರು ಅಂತ ಏನೋ ಒಂದು ಅದನ್ನು ಮುತ್ತಿಟ್ಟು ಪುಟ್ಲಾಯಿಸಿ ಏನಾರು ಮಾಡಬೇಕಾಗಿತ್ತು ಆವಾಗ. ಆದರೆ ಇವರಿಬ್ಬರು ಬಹಳ ಒಂದು ಸನ್ನಿವೇಶ ಹೇಗಿತ್ತು ಅಂದರೆ ತುಂಬ ಸೀರಿಯಸ್ ಆಗಿದ್ಬಿಟ್ರು. ಆ ಮಗು ಎಷ್ಟು ಹೊತ್ತಿನವರೆಗೂ ಅಳತೋಗಿ ಗೊತ್ತಿಲ್ಲ, ಅಳತಾ ಹತ್ತು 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 ತುಂಬ ಆಯಾಸ ಆಗೋಗ್ಬಿಡ್ತು ಅದಕ್ಕೆ. ಹಾಗೇ ನೆಲದ ಮೇಲೆ ಹತ್ತು ಹತ್ತು ನಿದ್ದೆನೂ ಬಂದ್ಬಿಡ್ತು. ಆ ನಿದ್ದೆಯಲ್ಲೂ ಕೂಡ ಅದು ಬಿಕ್ಕುತ್ತಾ ಇದೆ, ಅಳ್ತಾ ಇದೆ, ಹಾಗೇ ಒಂದು ರೀತಿಯ ಒಂದು ನರಳುವಿಕೆಯು ಕೂಡ ಆ ಮಗುವಿನ ನಿದ್ದೆಯಲ್ಲಿ ಕೇಳಿಸ್ತಾ ಇತ್ತು. ಸ್ವಲ್ಪ ಹೊತ್ತು ಆದಮೇಲೆ ಶಂಕರನ ಕೋಪ ಅನ್ನೋದು ತಣ್ಣಗಾಯಿತು. ಆಗ ಅವನಿಗೆ ತಾನು ತುಂಬ ಅವಸರ ಪಟ್ಬಿಟ್ಟೆ, ತಾನು ಮಾಡಿದ ತಪ್ಪು ಅಂತ ಅನ್ನಿಸ್ತು. ಆಗ ಅವನು ಯೋಚನೆ ಮಾಡ್ದ, ಮಗು ಅಲ್ವಾ, ಏನೋ ಗೊತ್ತಿಲ್ಲದೆ ಆಗೋಗ್ಬಿಡ್ತು. ಇಂಥ ಒಂದು ಸಣ್ಣ ತಪ್ಪಿಗೆ ನಾನು ಇಷ್ಟು ನಿರ್ದಯನಾಗಿ ಆ ಮಗುನ ಹೊಡಿಬಾರ್ದಾಗಿತ್ತು, ನಾನು ಮಾಡಿದ್ದು ತಪ್ಪಾಯಿತು. ಆದರೆ ಏನು ಮಾಡೋದು, ಹಣದ ಅವಶ್ಯಕತೆಗೋಸ್ಕರ ನಾನು ನನ್ನ ಪ್ರೀತಿಯ ಕುಡಿಯನ್ನು ಹಿಡಿದು ಹೊಡೆದು ಅದಕ್ಕೆ ದುಃಖವನ್ನು ನಾನು ಉಂಟು ಮಾಡಿಬಿಟ್ಟೆ, ನನ್ನ ಪರಿಸ್ಥಿತಿ ಈ ರೀತಿ ಆಗ್ಬಿಡ್ತು ಅಂತ ಅಂದ್ಕೊಂಡ. ಆಗ ಅವನ ಕಣ್ಣುಗಳು ಕೂಡ ಒಂದು ರೀತಿ ಜೀವಸಹಿತ ತಾನು ಮಾಡಿದ ತಪ್ಪು ಅನ್ನೋದನ್ನು ಅನ್ನೋ ಅರಿವು ಅವನಿಗೆ ಗೋಚರ ಆಯಿತು. ಅವನು ಎದ್ದ, ತನ್ನ ಮಗಳನ್ನು ಮಗಳು ಮಲಗಿ ನೆಲದ ಮೇಲೆ ಮಲಕ್ಕೊಂಡು ಹತ್ತು ನಿದ್ದೆಯಲ್ಲೂ ಅವಳು ಬಿಕ್ಕಳಿಸ್ತಾ ಇದ್ದಿದ್ದನ್ನು ನೋಡಿ ಅವಳು ಬಳಿಗೆ ಹೋದ. ಮೆತ್ತಿಗೆ ಅವಳ ಕೆನ್ನೆಯನ್ನೆಲ್ಲ ಸವರ್ದ. ಅವಳನ್ನು
ಮುತ್ತಿಟ್ಟು ಮತ್ತೆ ಅವನು ಕಥೆ ಬರೆಯೋದಕ್ಕೆ ಕೂತ್ಕೊಂಡ. ಅನುಕರಣೆ ಅನ್ನೋದು ಮಕ್ಕಳ ಸಹಜ ಗುಣ. ಆಗ ಅವನು ಅವಳ ಕೆನ್ನೆಯನ್ನು ಸವರ್ತ ಅಂದ್ಕೊಂಡ. ಆಗ ಅವನಿಗೆ ಕಬೀರನ ಒಂದು ವಾಣಿ ನೆನಪು ಬಂತು. ಪೋಥಿ ಪಡಿ ಪಡಿ ಜಗ್ಮುವ ಪಂಡಿತ್ ಹುವ ನಾ ಕೋಯಿ ಢಾಯಿ ಅಚ್ಚರು ಪ್ರೇಮ ಕಾಪಡೈ ಸೋ ಪಂಡಿತ್ ಹೋಯಿ ಅಂತ. ದೊಡ್ಡ ದೊಡ್ಡ ಪುಸ್ತಕಗಳನ್ನು ಓದಿದವರೆಲ್ಲ ಪಂಡಿತರಲ್ಲ, ಪ್ರೇಮವೆಂಬ ಎರಡೂವರೆ ಅಕ್ಷರವನ್ನು ಬಲ್ಲವನೇ ನಿಜವಾಗಿಯೂ ದೊಡ್ಡ ಪಂಡಿತ ಅಂತ ಈ ದೋಹದ ಅರ್ಥ. ಈ ಅನಾಹುತದ ಅರಿವು ಮಕ್ಕಳಿಗೆ ಅನುಕರಣೆಯ ಗುಣವೇ ವಿನಃ ಏನಾಗುತ್ತೆ ಅನ್ನೋದು, ಈ ಅನಾಹುತದ ಅರಿವು ಅವರಿಗೆ ಇರೋದಿಲ್ಲ, ಅವರು ಬೇರೆಯವರು ಮಾಡೋ ಥರ ಅವರು ಮಾಡ್ತಾರೆ, ಇದು ಮಕ್ಕಳ ಸ್ವಭಾವ ಅಂತ ಅರಿತುಕೊಂಡು ಮುಂದೆ ಅವನ ಕ್ರಿಯೆಯನ್ನು ಅವನು ಪ್ರಾರಂಭ ಮಾಡಿದ. ಇದು ಮಕ್ಕಳು ಮಾಡತಕ್ಕಂತಹ ಇಂತಹ ಘಟನೆಗಳು ಸಾವಿರಾರು ನೂರಾರು ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ಥರ ಆಗುತ್ತೆ. ಅದಕ್ಕೆಲ್ಲ ನಾವು ಹೆಚ್ಚು ತಲೆ ಕೆಡಿಸ್ಕೊಳ್ಬಾರ್ದು. ಅರಿವಿಲ್ಲದೆ ಆಗಿರುವ ತಪ್ಪನ್ನು ಮನ್ನಿಸಬೇಕು, ಮಕ್ಕಳಿಗೆ ಗೊತ್ತಿರೋದಿಲ್ಲ ಅಂತ ಈ ಕಥೆ ನಮಗೆ ಮನವರಿಕೆ ಮಾಡಿಕೊಡ್ತಾ ಇದೆ. ಇಷ್ಟು ಹೊತ್ತು ತಮ್ಮೊಡನೆ ರಾಜಲಕ್ಷ್ಮಿ ಗೋಪಾಲ್, ಪುನಃ ಭೇಟಿಯಾಗೋಣ. ನಮಸ್ಕಾರ.